ಇನ್ನು ನಾಡಿನೆಲ್ಲೆಡೆ ಸಂಕ್ರಾಂತಿಯ ಸಂಭ್ರಮ ಮನೆ ಮಾಡಿದೆ. ವಿಶೇಷವಾಗಿ ರೈತರು ದನ ಕರುಗಳಿಗೆ ಅಲಂಕಾರವನ್ನ ಮಾಡ್ತಾರೆ. ಇನ್ನು ಯಾವ ರಾಜ್ಯದಲ್ಲಿ ಸಂಕ್ರಾಂತಿ ಆಚರಿಸ್ತಾರೆ ಅನ್ನೋದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ. ರಾಜ್ಯಾದ್ಯಂತ ಮಕರ ಸಂಕ್ರಾಂತಿ ಸಂಭ್ರಮ. ನದಿಗಳಲ್ಲಿ ಪವಿತ್ರ ಸ್ನಾನ, ಪೂಜೆ ಪುನಸ್ಕಾರ. ನಾಡಿನೆಲ್ಲೆಡೆ ಇಂದು ಸಂಕ್ರಾಂತಿ ಸಂಭ್ರಮ ಮನೆ ಮಾಡಿದೆ. ಮುಂಜಾನೆ ನದಿಗಳಲ್ಲಿ ಪವಿತ್ರ ಸ್ನಾನ ಮಾಡಿ ದೇವರ ದರ್ಶನ ಪಡೆದಿದ್ದಾರೆ. ಇನ್ನು ರೈತರು ಇದಕ್ಕೆ ಸುಗ್ಗಿ ಹಬ್ಬ ಅಂತಲೂ ಕರೀತಾರೆ. ಎತ್ತು ಹಸುಗಳನ್ನ ಅಲಂಕರಿಸಿ ಖುಷಿ ಪಡ್ತಾರೆ. ಹೌದು, ಸೂರ್ಯ ಇಂದು ಬೆಳಗ್ಗೆ 9:03 ಮಕರ ರಾಶಿಯನ್ನ ಪ್ರವೇಶಿಸ್ತಾನೆ. ಹೀಗಾಗಿ ಮಕರ ಸಂಕ್ರಾಂತಿ ಎಂದು ಆಚರಿಸಲಾಗುತ್ತೆ. ಇದು ಯಾವ್ಯಾವ ರಾಜ್ಯದಲ್ಲಿ ಮಕರ ಸಂಕ್ರಾಂತಿಯನ್ನ ಆಚರಿಸ್ತಾರೆ ಅಂತ ನೋಡೋದಾದ್ರೆ, ತಮಿಳುನಾಡಲ್ಲಿ ಪೊಂಗಲ್ ಸಂಭ್ರಮಾಚರಣೆ. ತಮಿಳುನಾಡಿನಲ್ಲಿ ಸಂಕ್ರಾಂತಿಯನ್ನ ಪೊಂಗಲ್ ಎಂದು ಆಚರಿಸಲಾಗುತ್ತೆ. 4 ದಿನಗಳ ಕಾಲ ನಡೆಯುವ ಹಬ್ಬದಲ್ಲಿ ಕೃಷಿ ಪರಿಕರ, ದನಕರುಗಳನ್ನ ಪೂಜಿಸಲಾಗುತ್ತದೆ. ಪೊಂಗಲ್ ರೈತರ ಸಮೃದ್ಧಿಯ ಸಂಕೇತವಾಗಿದ್ದು ಅದ್ದೂರಿಯಾಗಿ ಆಚರಿಸುತ್ತಾರೆ. ಆಂಧ್ರ ಪ್ರದೇಶದಲ್ಲಿ 4 ದಿನ ಬೋಗಿ ಸಂಭ್ರಮ. ಆಂಧ್ರ ಪ್ರದೇಶದಲ್ಲಿ ಸಂಕ್ರಾಂತಿ ಹಬ್ಬವನ್ನ ಭೋಗಿ ಎಂದು ಆಚರಿಸಲಾಗುತ್ತದೆ. ಕೆಲವು ಭಾಗಗಳಲ್ಲಿ ಕಡುಮ, ಇತರೆ ಭಾಗಗಳಲ್ಲಿ ಮುಕ್ಕನುಮ ಎಂದು ಆಚರಿಸಲಾಗುತ್ತೆ. ಕಡುಮ ದಿನದಂದು ಜಾನುವಾರುಗಳನ್ನ ಪೂಜಿಸಲಾಗುತ್ತೆ. ಮಕರ ಜ್ಯೋತಿ ದರ್ಶನಕ್ಕೆ ಭಕ್ತರ ಕಾತರ. ಕೇರಳದಲ್ಲಿ ಮಕರ ಸಂಕ್ರಾಂತಿಯನ್ನ ಮಕರ ವಿಳಕಂ ಎಂದು ಕರೆಯುತ್ತಾರೆ. ಇಂದು ಶಬರಿಮಲೆಯಲ್ಲಿ ಮಕರ ಜ್ಯೋತಿ ದರ್ಶನವಾಗಲಿದ್ದು ಭಕ್ತರು ಕಾತುರರಾಗಿದ್ದಾರೆ. ಪಂಜಾಬ್ನಲ್ಲಿ ಮಾಗಿ ಆಚರಣೆ ಜೋರು. ಪಂಜಾಬ್ನಲ್ಲಿ ಮಕರ ಸಂಕ್ರಾಂತಿಯನ್ನ ಮಾಗಿ ಎಂದು ಆಚರಿಸಲಾಗುತ್ತೆ. ಹಬ್ಬದ ಪ್ರಯುಕ್ತ ಕಿಚಡಿ, ಬೆಲ್ಲ, ಕೀರು ತಿನ್ನುವ ಸಂಪ್ರದಾಯವಿದೆ. ನ್ಯೂಸ್ ಡೆಸ್ಕ್, ರಿಪಬ್ಲಿಕ್ ಕನ್ನಡ. ಇನ್ನು ನಾಡಿನೆಲ್ಲೆಡೆ ಸಂಕ್ರಾಂತಿಯ ಸಂಭ್ರಮ ಮನೆ ಮಾಡಿದೆ. ವಿಶೇಷವಾಗಿ ರೈತರು ದನ ಕರುಗಳಿಗೆ ಅಲಂಕಾರವನ್ನ ಮಾಡ್ತಾರೆ. ಇನ್ನು ಯಾವ ರಾಜ್ಯದಲ್ಲಿ ಸಂಕ್ರಾಂತಿ ಆಚರಿಸ್ತಾರೆ ಅನ್ನೋದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ. ರಾಜ್ಯಾದ್ಯಂತ ಮಕರ ಸಂಕ್ರಾಂತಿ ಸಂಭ್ರಮ. ನದಿಗಳಲ್ಲಿ ಪವಿತ್ರ ಸ್ನಾನ, ಪೂಜೆ ಪುನಸ್ಕಾರ. ನಾಡಿನೆಲ್ಲೆಡೆ ಇಂದು ಸಂಕ್ರಾಂತಿ ಸಂಭ್ರಮ ಮನೆ ಮಾಡಿದೆ. ಮುಂಜಾನೆ ನದಿಗಳಲ್ಲಿ ಪವಿತ್ರ ಸ್ನಾನ ಮಾಡಿ ದೇವರ ದರ್ಶನ ಪಡೆದಿದ್ದಾರೆ. ಇನ್ನು ರೈತರು ಇದಕ್ಕೆ ಸುಗ್ಗಿ ಹಬ್ಬ ಅಂತಲೂ ಕರೀತಾರೆ. ಎತ್ತು ಹಸುಗಳನ್ನ ಅಲಂಕರಿಸಿ ಖುಷಿ ಪಡ್ತಾರೆ. ಹೌದು, ಸೂರ್ಯ ಇಂದು ಬೆಳಗ್ಗೆ 9:03 ಮಕರ ರಾಶಿಯನ್ನ ಪ್ರವೇಶಿಸ್ತಾನೆ. ಹೀಗಾಗಿ ಮಕರ ಸಂಕ್ರಾಂತಿ ಎಂದು ಆಚರಿಸಲಾಗುತ್ತೆ. ಇದು ಯಾವ್ಯಾವ ರಾಜ್ಯದಲ್ಲಿ ಮಕರ ಸಂಕ್ರಾಂತಿಯನ್ನ ಆಚರಿಸ್ತಾರೆ ಅಂತ ನೋಡೋದಾದ್ರೆ, ತಮಿಳುನಾಡಲ್ಲಿ ಪೊಂಗಲ್ ಸಂಭ್ರಮಾಚರಣೆ.
ತಮಿಳುನಾಡಿನಲ್ಲಿ ಸಂಕ್ರಾಂತಿಯನ್ನ ಪೊಂಗಲ್ ಎಂದು ಆಚರಿಸಲಾಗುತ್ತೆ. 4 ದಿನಗಳ ಕಾಲ ನಡೆಯುವ ಹಬ್ಬದಲ್ಲಿ ಕೃಷಿ ಪರಿಕರ, ದನಕರುಗಳನ್ನ ಪೂಜಿಸಲಾಗುತ್ತದೆ. ಪೊಂಗಲ್ ರೈತರ ಸಮೃದ್ಧಿಯ ಸಂಕೇತವಾಗಿದ್ದು ಅದ್ದೂರಿಯಾಗಿ ಆಚರಿಸುತ್ತಾರೆ. ಆಂಧ್ರ ಪ್ರದೇಶದಲ್ಲಿ 4 ದಿನ ಬೋಗಿ ಸಂಭ್ರಮ. ಆಂಧ್ರ ಪ್ರದೇಶದಲ್ಲಿ ಸಂಕ್ರಾಂತಿ ಹಬ್ಬವನ್ನ ಭೋಗಿ ಎಂದು ಆಚರಿಸಲಾಗುತ್ತದೆ. ಕೆಲವು ಭಾಗಗಳಲ್ಲಿ ಕಡುಮ, ಇತರೆ ಭಾಗಗಳಲ್ಲಿ ಮುಕ್ಕನುಮ ಎಂದು ಆಚರಿಸಲಾಗುತ್ತೆ. ಕಡುಮ ದಿನದಂದು ಜಾನುವಾರುಗಳನ್ನ ಪೂಜಿಸಲಾಗುತ್ತೆ. ಮಕರ ಜ್ಯೋತಿ ದರ್ಶನಕ್ಕೆ ಭಕ್ತರ ಕಾತರ. ಕೇರಳದಲ್ಲಿ ಮಕರ ಸಂಕ್ರಾಂತಿಯನ್ನ ಮಕರ ವಿಳಕು ಎಂದು ಕರೆಯುತ್ತಾರೆ. ಇಂದು ಶಬರಿಮಲೆಯಲ್ಲಿ ಮಕರ ಜ್ಯೋತಿ ದರ್ಶನವಾಗಲಿದ್ದು ಭಕ್ತರು ಕಾತುರರಾಗಿದ್ದಾರೆ. ಪಂಜಾಬ್ನಲ್ಲಿ ಮಾಗಿ ಆಚರಣೆ ಜೋರು. ಪಂಜಾಬ್ನಲ್ಲಿ ಮಕರ ಸಂಕ್ರಾಂತಿಯನ್ನ ಮಾಗಿ ಎಂದು ಆಚರಿಸಲಾಗುತ್ತೆ. ಹಬ್ಬದ ಪ್ರಯುಕ್ತ ಕಿಚಡಿ, ಬೆಲ್ಲ, ಕೀರು ತಿನ್ನುವ ಸಂಪ್ರದಾಯವಿದೆ. ನ್ಯೂಸ್ ಡೆಸ್ಕ್, ರಿಪಬ್ಲಿಕ್ ಕನ್ನಡ. ಇನ್ನು ನಾಡಿನೆಲ್ಲೆಡೆ ಸಂಕ್ರಾಂತಿಯ ಸಂಭ್ರಮ ಮನೆ ಮಾಡಿದೆ. ವಿಶೇಷವಾಗಿ ರೈತರು ದನ ಕರುಗಳಿಗೆ ಅಲಂಕಾರವನ್ನ ಮಾಡ್ತಾರೆ. ಇನ್ನು ಯಾವ ರಾಜ್ಯದಲ್ಲಿ ಸಂಕ್ರಾಂತಿ ಆಚರಿಸುತ್ತಾರೆ ಅನ್ನೋದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ. ರಾಜ್ಯಾದ್ಯಂತ ಮಕರ ಸಂಕ್ರಾಂತಿ ಸಂಭ್ರಮ. ನದಿಗಳಲ್ಲಿ ಪವಿತ್ರ ಸ್ನಾನ, ಪೂಜೆ ಪುನಸ್ಕಾರ. ನಾಡಿನೆಲ್ಲೆಡೆ ಇಂದು ಸಂಕ್ರಾಂತಿ ಸಂಭ್ರಮ ಮನೆ ಮಾಡಿದೆ. ಮುಂಜಾನೆ ನದಿಗಳಲ್ಲಿ ಪವಿತ್ರ ಸ್ನಾನ ಮಾಡಿ ದೇವರ ದರ್ಶನ ಪಡೆದಿದ್ದಾರೆ. ಇನ್ನು ರೈತರು ಇದಕ್ಕೆ ಸುಗ್ಗಿ ಹಬ್ಬ ಅಂತಲೂ ಕರೀತಾರೆ. ಎತ್ತು, ಹಸುಗಳನ್ನ ಅಲಂಕರಿಸಿ ಖುಷಿ ಪಡ್ತಾರೆ. ಹೌದು, ಸೂರ್ಯ ಇಂದು ಬೆಳಗ್ಗೆ 9:03 ಮಕರ ರಾಶಿಯನ್ನ ಪ್ರವೇಶಿಸ್ತಾನೆ. ಹೀಗಾಗಿ ಮಕರ ಸಂಕ್ರಾಂತಿ ಎಂದು ಆಚರಿಸಲಾಗುತ್ತೆ. ಇದು ಯಾವ್ಯಾವ ರಾಜ್ಯದಲ್ಲಿ ಮಕರ ಸಂಕ್ರಾಂತಿಯನ್ನ ಆಚರಿಸ್ತಾರೆ ಅಂತ ನೋಡೋದಾದ್ರೆ, ತಮಿಳುನಾಡಲ್ಲಿ ಪೊಂಗಲ್ ಸಂಭ್ರಮಾಚರಣೆ. ತಮಿಳುನಾಡಿನಲ್ಲಿ ಸಂಕ್ರಾಂತಿಯನ್ನ ಪೊಂಗಲ್ ಎಂದು ಆಚರಿಸಲಾಗುತ್ತೆ. 4 ದಿನಗಳ ಕಾಲ ನಡೆಯುವ ಹಬ್ಬದಲ್ಲಿ ಕೃಷಿ ಪರಿಕರ, ದನಕರುಗಳನ್ನ ಪೂಜಿಸಲಾಗುತ್ತದೆ. ಪೊಂಗಲ್ ರೈತರ ಸಮೃದ್ಧಿಯ ಸಂಕೇತವಾಗಿದ್ದು ಅದ್ದೂರಿಯಾಗಿ ಆಚರಿಸುತ್ತಾರೆ. ಆಂಧ್ರ ಪ್ರದೇಶದಲ್ಲಿ 4 ದಿನ ಬೋಗಿ ಸಂಭ್ರಮ. ಆಂಧ್ರ ಪ್ರದೇಶದಲ್ಲಿ ಸಂಕ್ರಾಂತಿ ಹಬ್ಬವನ್ನ ಭೋಗಿ ಎಂದು ಆಚರಿಸಲಾಗುತ್ತದೆ. ಕೆಲವು ಭಾಗಗಳಲ್ಲಿ ಕಡುಮ, ಇತರೆ ಭಾಗಗಳಲ್ಲಿ ಮುಕ್ಕನುಮ ಎಂದು ಆಚರಿಸಲಾಗುತ್ತೆ. ಕಡುಮ ದಿನದಂದು ಜಾನುವಾರುಗಳನ್ನ ಪೂಜಿಸಲಾಗುತ್ತೆ. ಮಕರ ಜ್ಯೋತಿ ದರ್ಶನಕ್ಕೆ ಭಕ್ತರ ಕಾತರ. ಕೇರಳದಲ್ಲಿ ಮಕರ ಸಂಕ್ರಾಂತಿಯನ್ನ ಮಕರ ವಿಳಕು ಎಂದು ಕರೆಯುತ್ತಾರೆ. ಇಂದು ಶಬರಿಮಲೆಯಲ್ಲಿ ಮಕರ ಜ್ಯೋತಿ ದರ್ಶನವಾಗಲಿದ್ದು ಭಕ್ತರು ಕಾತುರರಾಗಿದ್ದಾರೆ. ಪಂಜಾಬ್ನಲ್ಲಿ ಮಾಗಿ ಆಚರಣೆ ಜೋರು. ಪಂಜಾಬ್ನಲ್ಲಿ ಮಕರ ಸಂಕ್ರಾಂತಿಯನ್ನ ಮಾಗಿ ಎಂದು ಆಚರಿಸಲಾಗುತ್ತೆ. ಹಬ್ಬದ ಪ್ರಯುಕ್ತ ಕಿಚಡಿ, ಬೆಲ್ಲ, ಕೀರು ತಿನ್ನುವ ಸಂಪ್ರದಾಯವಿದೆ. ನ್ಯೂಸ್ ಡೆಸ್ಕ್, ರಿಪಬ್ಲಿಕ್ ಕನ್ನಡ.